ಮುಂಜ ಬಗಲ ಓಣಿದ ಅನ್ಸ್ತೈತಿ ನೋಡಮ್ಮ ಕಣ್ಣಾರ ನೋಡಿ ಮಾತಾಡ್ಬೇಕು ಈಗ ನಮ್ ಕೂಳೆ ಅಂತದಲ್ಲಪ್ಪ ಬದ್ಲೇ ತಿಪ್ಪೆ ಮೇಯದಲ್ಲ ಹೋದ ಸ್ವಂತ ತಿಪ್ಪಿ ಮಾಡಿದ ಅದಕ್ಕೆ ಕಿಳಕ್ಕೆತ್ರ ಗೊಂಬೆ ಅಂತವ್ರ ಏನಾರ ಸುಳ್ಳೊಂದು ಬೆಳ್ಳೊಂದು ಹೇಳಿ ನನ್ನ ಮಗಳು ಕೂಡ ಹಾಡಿ ಕುಣಿಯಕ್ಕೆ ಶುರು ಮಾಡಿದೆ ಮಗನ. ಹೇ ನಡ್ಯಾ ನಿಮ್ಮ ಅವನು ಸೊಂಕಿ ಚಿನ್ನಪ್ಪನ ಜಾಲ ಹುಟ್ಟಿದ್ದ ನಿನಗ ಯಾಕೆ ಅಲ್ಲಿ ಮೌಗ ತಿಂಡಿ ಅಲ್ಲೇ ಹೆಚ್ಚಾಗಿತ್ತು ಅದಕ್ಕೆ ಅಲ್ಲೇ ಹುಟ್ಟಿಸಿರು ನೀವು ಅದಕ್ಕೆ ನಾ ಅಲ್ಲೇ ಹುಟ್ಟಿನಿ ನೌನ ನಿಮ್ಮ ಅಪ್ಪನ ಸ್ವಲ್ಪ ಅದಾಯ್ತಿಲ್ಲ ಹಂಗಲ್ಲಪ್ಪ ಹಂಗಲ್ಲ ಇವ ಅದನ್ನಲ್ಲ ಇವ ಅದನ್ನಲ್ಲ ಇವ ಮಾಸ್ತರ್ ಸರಿಗಿಲ್ವೋ ನಿನ್ನವನ ಏನ್ ಬೇವ ಇರೋದ ನಿಮ್ಮವನ ಯಪ್ಪ ನಾ ಏನ್ ಹೇಳಕತ್ತೀರಂದ್ರ ಇವ್ರ ಅದರಲ್ಲಿ ಇವ್ರು ಖಾಲಿ ಚೀಲ ತುಂಬಿಸ್ತಾರಂತ ಯಪ್ಪ ಖಾಲಿ ಚೀಲ ತುಂಬಿಸ್ತಾರಂತ ಏನಿಲ್ಲ ತಮ್ಮ ಖಾಲಿ ಚೀಲ ತುಂಬಾಕ್ ಬಂದಿ ಏನ ಮಾವ ನಾನು ಈಗ ಖಾಲಿ ಚೀಲದ ವ್ಯಾಪಾರ ನಡೆಸೀನಿ ನಿಮ್ಮ ಮಗಳು ಚೀಲ ಖಾಲಿ ಐತಿ ತುಂಬ್ತೇನು ಅನ್ಲ ಅದಕ್ಕೆ ನಿಮ್ಮ ಚೀಲದ ನಿಮ್ಮ ಮಗಳ ಚೀಲ ನೋಡಿ ತುಂಬ್ತೀನಿ ಅಂದ ಯಾಕಲೇ ಮಗನ ನನಗ ಮಗನ ಹಂತಲ್ಲ ನೋಡು ನನಗೆ ಇನ್ನೊಂದ್ಸರಿ ಮಾವ ಹಂಗಿದ್ದ ಕರ್ಯಾವತ್ತಪ್ಪ ಅಂದ್ರ ನಿನ್ನ ಕೆಡವಾಕಿ ಒದ್ದೇನ ಮೊದಲ ನಾನು ಯಾರು ಅನ್ನೋದು ಗೊತ್ತೈತಲ್ಲ ಗೊತ್ತಾಯ್ತು ಮಾವ ಹಿಂದಕ ಸಿದ್ದು ನಾಲ್ತೋಡ ಹಲಿಯಾಸ್ ವೆಂಕಟೇಶ್ ಬೋವಿ ಅಂತಂದೇಳಿ ಹಾಸ್ಯ ಪಾತ್ರ ಮಾಡ್ತಿದ್ರ ಅವರು ಕಲ್ಲಲ್ಲ ನೀನು ಗೊತ್ತದ ಐತಿ ಮತ್ತೆ ಮಗ ಮಾತಾಡ್ತಾನ ಇರ್ಲಿ ಬಿಡಪ್ಪ ಅವನು ಹೆಂಗೋ ಖಾಲಿ ಚೀಲ ತುಂಬಿಸ್ತಾನಂತ ನಮ್ಮ ಮನ್ಯಾಗ ಒಂದ್ ಐತಲ್ಲ ಖಾಲಿ ಚೀಲ ಅದನ್ನ ಕೊಟ್ರ ಅದನ್ನ ತುಂಬಿಸ್ತಾನ ಹಂಗಲ್ಲವಾ ಮಗಳ ಅವ ಅಡ್ಡ ದುಡ್ಡಿ ಕೇಳೋ ಮಗ ಅದಾನ ಅದಕ್ಕೆ ನಮ್ದು ಖಾಲಿ ಚೀಲ ಬಂದೋಬಸ್ತ್ ಐತಿ ಯಾಕವ ಮಗಳ ಹೌದಪ್ಪ ನಮ್ಮ ಖಾಲಿ ಚೀಲ ಹಂಗಲ್ಲ ಸಕ್ರಿ ಚೀಲ ಇದ್ದಂಗ ಹಂಗ ಒಳಗೊಳಗ ಸ್ವಲ್ಪ ಸಕ್ರಿನೂ ಇರ್ತೈತಿ ನಮ್ಮ ಚೀಲದಾಗ ಬ್ಯಾಡ ಬಿಡ್ರಿ ನಿಮ್ಮ ಚೀಲನ ನಿಮ್ಮ ಚೀಲದ ಒಳಗ ಸಕ್ಕರೆ ಐತೆ ಅಂದ ಮೇಲೆ ಕರೆ ಹಿಲಿಗಳು ಬಿಟ್ಟಿರುತ್ತವೇನ ಸಿಹಿ ಐತೆ ಅಂತೇಳಿ ನಿಮ್ಮ ಚೀಲದ ತಳನ ತೂತ್ ಮಾಡೇ ಬಿಟ್ಟಿರುತ್ತವೆ ಇಲ್ಲೇ ಮಾರ್ಗದವಲ್ಲ ಕರೆ ಹಿರಿಬಿಗಳು ಈ ವಾರ ಆಗ್ಲಕ್ಕ ಸಾಲ ಹೆಚ್ಚಿ ಬಿಟ್ಟಿರತ್ತವು ನಿಮ್ಮ ಸಕ್ರಿ ಚೀಲ ತೂತ್ ಮಾಡಾಕ ಹಂಗ ಮಾಡ್ಬೇಡ ರಂಗ ಹಂಗ ಮಾಡ್ಬೇಡ ಒಂದ ಸಲ ತುಂಬಿಸ್ಕೊಂಡು ಹೋಗ್ಬಿಡ ಚೀಲ ಜಾಸ್ತಿ ಆಗೈತಿ ಹೌದು ಮತ್ತ ನಮ್ಮ ಚೀಲ ಖಾಲಿ ಕುಂತೈತಿ ತುಂಬೋರ್ ಬೇಕಲ್ಲ ಅದಕ್ಕೆ ಅಲ್ಲಿ ತುಂಬ ನೋಡ್ ಜಾಲಿ ಮೊದಲು ನಾನು ನಿನ್ನ ಚೀಲ ನೋಡ್ಬೇಕು ನಿನ್ನ ಚೀಲ ನೋಡ ಮಟ ಮತ್ ನನಗೇನು ಹೇಳಕ್ ಆಗಲ್ಲ ಮತ್ತೆ ಜಾಲಿ ಬಾಯಿಲೆ ನಿಮ್ಮಪ್ಪ ಮನೆಗೆ ಬಂದಂದ್ರ ನಿನ್ನ ಚೀಲ ನೋಡಾಕ ನನಗ ಅನುಕೂಲ ಆಗಂಗಿಲ್ಲ ಯಾಕಂದ್ರ ಬಲು ಜಿಪುಣ ಬಲು ಚೌಕಾಸಿ ಮನುಷ್ಯ ಅದನವ ಹೌದಲ್ಲಪ್ಪ ನೀನು ಬಜಾರಕ್ಕೆ ಹೋಗಿ 1 ಕಿಲೋ ಬದನೆಕಾಯಿ ತಗೊಂಬ ಕರ್ರ ಉದ್ದಿಗಿದ್ದೀವು ಏನ ನೀ ಲಗುನ ಬಂದ್ಬಿಡು ನಾನು ಲಗುನ ಮನೆಗೆ ಬಂದ್ಬಿಡ್ತೀನಿ ಆ ತರ ಕರ್ರನು ಬೇಕಂತ ಯಾರ ಅಂಗಡಿಗೆ ಸಿಗುತ್ತಾವು ಅಲ್ಲಿಗೆ ಹೋಗಿ ತರ್ತೀನಿ ನೀನು ಮನೆಗೆ ಹೋಗವ ಲಗುನ ಬಾ ಮತ್ತೆ ನೋಡು ಸಾಟ್ಲೆ ಸಿಕ್ಕೈತೆ ಅಂತ ಹೇಳಿ ಆಕೆ ಅದಲ್ಲ ಸರ್ಸಾವ ನಮ್ಮ ಸಣ್ಣವನಂತ ಮಾತಾಡಿ ಗೊಬ್ಬ ಗುಬ್ಬ ಮಾಡ್ಕೊಂಡು ಕುಂತಿ ಅಂತೀನಿ ಅಲ್ಲೇ ಸುಮ್ಮನೆ ಸರ್ಸಿ ತಲೆ ಹೋದ್ರ ಮತ್ ನಾನು ಬಿಡಂಗಿಲ್ಲ ನಾನು ಆಚೆ ಒಣಗಸ್ ಬರ್ತೀನಿ ಬರ್ತೀನಿ ತಗ ಇವ ಹುಷಾರ ಬೇ ಅಕ್ಕ ಅವನು ಮದುವೆ ಆಗೈತೆ ಅನ್ನೋದ ಮರ್ತು ಬಿಟ್ಟಾನ